ಜೈ ಚಿನ್ನಿಂದ ಎಲ್ರಿಗೂ ನಮಸ್ಕಾರ. ನಾನು ಪ್ರಿಯ ಸುದೇಶ್. ಇವತ್ತು ನಾನೀಗ ಮಾಡ್ತಾ ಇರೋ ಡಿಶ್ ಸ್ವೀಟ್ ಬಟ್ ನಾಟ್ ರಿಯಲಿ ಸ್ವೀಟ್. ಇದೊಂದು ನ್ಯೂಟ್ರಿಷಿಯಸ್ ಪೌಡರ್ ಅಥವಾ ಒಂದು ಡಿಶ್ ಅಂತ ಹೇಳ್ಬೋದೇನು. ಇಲ್ಲಿ ತಗೊಂಡಿರುವ ಪ್ರತಿಯೊಂದು ಒಂದು ಐಟಮ್ ಅಲ್ಲಿ ಸಹ ಅದರದೇ ಆದ ಒಂದು ಗುಣಗಳು ಇದೆ. ಹಾಗಾಗಿ ಇದೊಂದು ಹೈಲಿ ನ್ಯೂಟ್ರಿಷಿಯಸ್ ಫುಡ್ ಅಂತ ನಾವು ಹೇಳ್ಬೋದು. ಸೌತ್ ಕೇಂದ್ರದಲ್ಲಿ ನಾವು ಇದಕ್ಕೆ ಮೆಂತ್ಯ ಅಡ್ತನ ಅಂತ ಹೇಳ್ತಾರೆ, ಅಥವಾ ಕನ್ನಡದಲ್ಲಿ ಮಲ್ನಾಡಲ್ಲಿ ಮೆಂತ್ಯ ಹಿಟ್ಟು ಅಂತ ಹೇಳ್ತಾರೆ. ಇದನ್ನ ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ, ಆದ್ರೆ ಇಲ್ಲಿ ನಾನು ನಂದೇ ಸ್ಟೈಲ್ ಅಲ್ಲಿ ಮಾಡಿದ್ದೀನಿ. ಸೊ ಹಾಗಾಗಿ ಕೆಲವರಿಗೆ ಈ ಮೆಂತ್ಯ ಅಂತ ಹೇಳಿದ ತಕ್ಷಣ ಕಹಿ ಅಂತ ಹೇಳಿ ಮುಖ ತರಿಸ್ಕೊಬಿಡ್ತಾರೆ, ಏ ಬೇಡ ಅಂತ. ನಾನು ಹೇಳಿದ್ರೆ ಒಮ್ಮೆ ನೀವು ಟೇಸ್ಟ್ ಮಾಡಿ. ಸೊ ಹಾಗಾದ್ರೆ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ನಾನು ಯೂಸ್ ಮಾಡ್ತಾ ಇದೀನಿ ಅಂತ ನೋಡ್ಕೊಂಡು. ಮೆಂತ್ಯ 1 ಕಪ್, ಉದ್ದಿನ ಬೇಳೆ 1 ಕಪ್, ಹೆಸರು ಬೇಳೆ 1/2 ಕಪ್, ಅವಲಕ್ಕಿ, ಕಾಯಿತುರಿ, ತುಪ್ಪ, ಗೋಧಿ ಹಿಟ್ಟು, ಬೆಲ್ಲ, ಇವುಗಳೆಲ್ಲ ಮೀಡಿಯಂ ಬೌಲ್ ಅಲ್ಲಿ, ಈ ಬೇಳೆಗಳಿಗಿಂತ 4 ಟೈಮ್ಸ್ ಜಾಸ್ತಿ. ಈಗ ಮೊದಲಿಗೆ ನಾನು ಉದ್ದಿನ ಬೇಳೆ ಹಾಕ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇದು ಒಂದು ಅಂಟಿಲ್ ಗೋಲ್ಡನ್ ಕಲರ್ ಬರುವ ತನಕ. ಇದಾದ್ಮೇಲೆ ನೆಕ್ಸ್ಟ್ ನಾನು ಹೆಸರು ಬೇಳೆ ತಗೊಳ್ತಾ ಇದ್ದೀನಿ. ಇದನ್ನು ಸಹ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡುವ. ಇದು ಕೈ ತೆಗೆಯದೆ ಚೆನ್ನಾಗಿ ಫ್ರೈ ಮಾಡಿದರೆ ಎಲ್ಲ ಒಂದೇ ರೀತಿಯಾಗಿ ಫ್ರೈ ಆಗುತ್ತೆ, ಇಲ್ಲದಿದ್ರೆ ಸಡನ್ನಾಗಿ ಬ್ಲ್ಯಾಕ್ ಆಗಿಬಿಡುತ್ತೆ ಕೆಲವು ಹೆಸರುಬೇಳೆ. ನೆಕ್ಸ್ಟು ಮೆಂತ್ಯ. ಮೆಂತ್ಯನ ಬಿಸಿಲಲ್ಲೇ ಒಣಗಿಸಿದರೆ ತುಂಬ ಒಳ್ಳೆಯದು. ನ್ಯಾಚುರಲಾಗಿ 1/2 ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿದರೆ ಅದು ಒಳ್ಳೆಯದು ಹೆಲ್ತಿಗೆ ಅಂತ ಹೇಳ್ತಾರೆ. ಇದನ್ನೆಲ್ಲ ಒಂದು ಪೇಪರಲ್ಲಿ ಆರ್ಲಿಕ್ಕೆ ಹಾಕ್ಕೊಂಡ್ರೆ ಬೇಗ ತಣ್ಣಗಾಗತ್ತೆ, ಮಿಕ್ಸಿ ಮಾಡ್ಬೋದು ಅಂತ. ನೆಕ್ಸ್ಟು ಅವಲಕ್ಕಿ. ಅವಲಕ್ಕಿಯನ್ನು ಸಹ ತುಂಬ ಇನ್ನು ಫ್ರೈ ಮಾಡೋದು ಬೇಡ, ಒಂದು ಜಸ್ಟ್ ಕ್ರಿಸ್ಪಿ ಬಂದು ಮಿಕ್ಸಿಗೆ ಈಸಿ ಆಗುವಷ್ಟು ಸಾಕು. ನೆಕ್ಸ್ಟ್ ಗೋಧಿ ವೀಟ್ ಪೌಡರ್. ಇದರ ಬದಲು ನಾವು ಇಡೀ ಗೋಧಿಯನ್ನು ಸಹ ತಗೊಳ್ಬೋದು, ಅದು ವೆರಿ ಹೆಲ್ದಿ. ಅದನ್ನು ಫ್ರೈ ಮಾಡಿ ಮಿಕ್ಸಿ ಮಾಡ್ಬೋದು. ಇದು ಮಾಡುವಾಗ ಕೈ ತೆಗಿಬಾರ್ದು, ಆದಷ್ಟು ಕೈ ಆಡಿಸ್ತಾ ಇದ್ರೆ ಅದು ಸಡನ್ನಾಗಿ ಸೀದು ಹೋಗಲ್ಲ. ಸೊ ಇದು ಆಯಿತು. ಈಗ ನೆಕ್ಸ್ಟು ತೆಂಗಿನಕಾಯಿ ತುರಿ. ಇದು ತುಂಬ ಹೊತ್ತು ತಗೊಳುತ್ತೆ, ಈವನ್ ಆಗಿ ಗೋಲ್ಡನ್ ಫ್ರೈ ಆಗಬೇಕು ಅಂತೇಳಿದ್ರೆ ತುಂಬ ಹೊತ್ತು ತಗೊಳುತ್ತೆ, ಕೈ ಆಡಿಸ್ತಾ ಇರಬೇಕು. ಆಗಾಗ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ಬೋದು. ಸೊ ಇಲ್ಲಿಗ ಫಾಸ್ಟ್ ಫಾರ್ವರ್ಡಿಂಗ್ ತೋರಿಸ್ತಾ ಇರೋದ್ರಿಂದ ನಿಮಗೆ ಬೇಗ ಫ್ರೈ ಆಗಿದೆ, ಇಲ್ಲದ್ರೆ ತುಂಬ ಟೈಮ್ ತಗೊಳುತ್ತೆ. ಸೊ ಅದೇ ಪ್ಯಾನ್ಗೆ ಗೀ, ಸೇಮ್ ಮೆಜರ್ಮೆಂಟ್ ಎಲ್ಲದು, ಸೇಮ್ ಬೌಲಲ್ಲಿ, ಫುಲ್ ಬೌಲಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲವನ್ನು ಪುಡಿ ಮಾಡ್ಕೋಬೋದು, ಹೇಗಾದರೂ ಗುದ್ದು ಪುಡಿ ಮಾಡ್ಕೋಬೋದು, ತುರಿದು ಮಾಡ್ಕೋಬೋದು. ಸೊ ಅದನ್ನೀಗ ತುಪ್ಪದ ಮೆಲ್ಟದ್ರಲ್ಲಿ ಮಿಕ್ಸ್ ಹಾಕಿಬಿಟ್ಟಿದ್ದೀನಿ, ಚೆಂದ ಅದು ಕಂಬೈನ್ ಆಗ್ತಾ ಇದೆ. ಈಚೆ ಸೈಡಿಂದ ಎಲ್ಲ ಹಿಟ್ಟುಗಳನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪ್ಯಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಗೋಧಿ ಹಿಟ್ಟು ಮತ್ತು ಅವಲಕ್ಕಿದು ಮಿಕ್ಸ್ಚರು. ನೆಕ್ಸ್ಟ್ ಪಲ್ಸಸ್, ಅವುಗಳನ್ನು ಸಹ ಒಂದು ಇವುಗಳನ್ನು ಫೈನಾಗಿ ಗ್ರೈಂಡ್ ಮಾಡೋದು ಬೇಡ, ಒಂದು 90% ತರಿ ತರಿ ಆಗಿದ್ರೆ ಸಾಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ ಅವುಗಳನ್ನೆಲ್ಲ ಒಂದು ಬೌಲಲ್ಲಿ. ಇನ್ನು ಇದು ತೆಂಗಿನ ತುರಿ. ತೆಂಗಿನ ತುರಿಯನ್ನು ಸಹ ಒಂದು ಸ್ವಲ್ಪ ಒಂದು 5 ಸೆಕೆಂಡ್ಸ್ ಗ್ರೈಂಡ್ ಮಾಡಿದರೆ ಸಾಕು, ಅದು ಸ್ವಲ್ಪ ತರಿ ತರಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತೆಂಗಿನ ತುರಿದು. ಸೊ ಅದು ಸಹ ನೈಸಾಗಿ ಗ್ರೈಂಡ್ ಮಾಡೋದು ಬೇಡ. ಇವುಗಳನ್ನೆಲ್ಲ ಒಂದು ಮಿಕ್ಸ್ಚರ್ ಕೈಯೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾವು ಇದನ್ನು ಅಲ್ಲಿ ಆಲ್ರೆಡಿ ಈಗ ಸ್ಟೌವಲ್ಲಿರುವಂತಹ ಮೆಲ್ಟ್ ಆಗಲಿಕ್ಕೆ ಇಟ್ಟಂತಹ ಇದಕ್ಕೆ ಮಿಕ್ಸ್ ಮಾಡ್ಕೊತ ಚೆಂದ ಮಿಕ್ಸ್ ಮಾಡಬೇಕು. ಎಷ್ಟು ಚೆಂದ ಮಿಕ್ಸ್ ಮಾಡ್ತೀವಿ ಅಷ್ಟು ಚೆಂದ ಕಂಬೈನ್ ಆಗಿ ಅಷ್ಟು ಚೆಂದ ಕನ್ಸಿಸ್ಟೆನ್ಸಿ ಬರುತ್ತೆ. ಡ್ರೈ ಬೇಕಿದ್ರೆ ನಾವು ಅವಲಕ್ಕಿ ಹೆಚ್ಚಾಕಿದ್ರೆ ಆಯಿತು. ಎಸ್, ಆಲ್ಮೋಸ್ಟ್ ಡನ್. ಯಾವುದೋ ಕ್ಯಾಲ್ಸಿಯಂ ಅಥವಾ ಪಿಲ್ ಸಪ್ಲಿಮೆಂಟರಿ ಆಗಿ ಒಂದು ಟ್ಯಾಬ್ಲೆಟ್ ಅಥವಾ ಸಿರಪ್ ಗಳನ್ನ ತಗೊಳ್ಳಿಕ್ಕಿಂತ ಇದನ್ನ ನಾವು ಒಂದು ತಿಂಗಳು ಟ್ರೈ ಮಾಡಿ ನೋಡಿದ್ರೆ ಅದರ ಇಂಪ್ಯಾಕ್ಟ್ ಹೇಗೆ ಅಂತ, ನಮ್ಮ ಸ್ಕಿನ್ ಟೋನ್ ಅಲ್ಲಿ ಆಗಿರ್ಬೋದು ಅಥವಾ ಇಮ್ಯುನಿಟಿ ಬೂಸ್ಟ್ ಆಗಿರ್ಬೋದು, ನಿಮ್ಮ ಕೆಲಸ ಮಾಡುವ ನಿಮ್ಮ ಸ್ಟ್ರೆಂತ್ ಆಗಿರ್ಬೋದು, ನೀವೇ ಅದನ್ನ ಚೇಂಜಸ್ ಅನ್ನ ನೋಡ್ಕೋಬಹುದು ಒಂದು ತಿಂಗಳು ತಗೊಂಡಾದ ಮೇಲೆ. ಯೂಶ್ವಲಿ ನಾವು ಇದನ್ನ ಬೆಳಿಗ್ಗೆ ಹೀಗೆ ಖಾಲಿ ಹೊಟ್ಟೆ ತಿಂದ್ರೆ ತುಂಬಾ ಒಳ್ಳೇದು. ತಿಂದ ಆದ ತಕ್ಷಣ ಒಂದು ಗ್ಲಾಸ್ ಮಿಲ್ಕ್ ಅಥವಾ ಒಂದು ಬಿಸಿ ನೀರು ತಿನ್ನಿ, ಯಾಕಂದ್ರೆ ಕೆಲವರಿಗೆ ಈ ಮೆಂತ್ಯದಲ್ಲಿ ತಂಪಾಗಿರುವಂತಹ ಒಂದು ಇರೋದ್ರಿಂದ ಅಥವಾ ತುಪ್ಪ ಇರೋದ್ರಿಂದ ಗಂಟಲಲ್ಲಿ ಕಿಚಿ ಕಿಚಿ ಆಗುವ ಚಾನ್ಸ್ ಇರುತ್ತೆ. ಎಲ್ರು ಯಾರು ಬೇಕಿದ್ರು ತಗೋಬಹುದು. ಕೆಲವ್ರು ಸಪ್ರ ಇದ್ರೆ ತೋರ ಆಗ್ತಾರೆ, ಹಾಗಂತ ಹೇಳಿ ತೋರ ಇದ್ದವ್ರು ಇನ್ನೂ ದಪ್ಪ ಆಗ್ತೀವಿ ಅಂತ ಟೆನ್ಷನ್ ಮಾಡ್ಕೊಳ್ಳೋದೇನು ಬೇಡ. ಯಾಕಂದ್ರೆ ಇದರಲ್ಲಿ ಒಂದು ಗುಡ್ ಫ್ಯಾಟ್, ಗುಡ್ ಕೊಲೆಸ್ಟ್ರಾಲ್. ಸೊ ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ.